ಸಪ್ತಶತಿ ಶ್ರೀ ದೇವಿ ಮಹಾತ್ಮೆ ಮಹಾಮಂತ್ರ ಓಂ ಎಂ ಕಿಲಾಮಾನಿನ್ಯನ್ ಮಹಾ ಓಂ ಎಂ ಕಿಲಾಮಾನಿನ್ಯನ್ ಮಹಾ ಓಂ ಎಂ ಕಿಲಾಮಾನಿನ್ಯನ್ ಮಹಾ ಓಂ ಚಾಮುಂಡಾಯೇ ನಮಃ ಓಂ ಚಾಮುಂಡಾಯೇ ನಮಃ ಓಂ ಚಾಮುಂಡಾಯೇ ನಮಃ ಓಂ ರಿಂಕಾರ್ಯೇ ನಮಃ ಓಂ ರಿಂಕಾರ್ಯೇ ನಮಃ ಓಂ ರಿಂಕಾರ್ಯೇ ನಮಃ ಓಂ ಕ್ಲೀಂ ಕಲ್ಯೇ ನಮಃ ಓಂ ಕ್ಲೀಂ ಕಲ್ಯೇ ನಮಃ ಓಂ ಕ್ಲೀಂ ಕಲ್ಯೇ ನಮಃ ಓಂ ಚಾಮುಂಡಾಯ ಜಯ ಓಂ ಚಾಮುಂಡಾಯ ಜಯ ಓಂ ಚಾಮುಂಡಾಯ ಜಯ ಓಂ ಐ ಬ್ರೀಂ ಕ್ಲೀಂ ನಮಃ ಓಂ ಐ ಬ್ರೀಂ ಕ್ಲೀಂ ನಮಃ ಶ್ರೀದೇವಿ ಮಹಾತ್ಮ್ಯ ಆರನೇ ಅಧ್ಯಾಯ ಪ್ರಾರಂಭ. ಮಹಾಲಕ್ಷ್ಮಿ ಶೂಲದಿಂದ ಚಿಕ್ಷುರನನ್ನು ಸಂಹರಿಸಿದ್ದು. ಚಂಡಬಲ ಪರದೇವಿ ಬಹು ಉದ್ದಂಡ ಸಜೀವನ ಚಿಕ್ಷುರಾಕ್ಯನ ಖಂಡಿಸಿದಳೆ. ಸಮರದಲ್ಲಿ ಮಹಾಲಕ್ಷ್ಮಿ ಶೂಲದಲ್ಲಿ ಕೇಳು ಶೌನಕ ದೇವಿ ಎದುರಲಿ ಕಾಲವಾದವರಿಲ್ಲ ದಿಲ್ಲವು ಮೇಲೆ ಬಲ ಮುರಿದೊಡ ಚಿಕ್ಷುರನ ಹಚಮೂರಮಣ ಸಾಲು ಸಾಲಿನ ಹೆಣವ ಕಾಣುತ್ತ ಬಾಳದಲ್ಲಿ ಬೆರಳಿಟ್ಟು ಅಸುರರ ಕಾಲಗತಿಯಂತಿ ಹುದು ಶಿವ ಶಿವಾಯನುತೆ ಬೆರಗಾದೆ. ಎಂದಿಗೆಯು ತಾನಿಲ್ಲವೇ ಪರಿ ಎಂದ ದಲಿತನು ಜರಿಗೆ ಪರಿಭವ ಬಿಂದುರ ಶಿರೋಮ ರುದಗ್ರರು ಮಡಿದು ದುಚ್ಚರಿಯ ಕೊಂದಳತೆ ಅರಸುಗಳ ದೈತರಿಗೆಂದು ಮೃತ್ಯುವೇ ಅಹುದು ಸ್ತ್ರೀಯಲ್ಲೆಂದೆನುತ್ತ ತುಡುಕಿದನು ಚಿಕ್ಷಿತ ನಾಗ ಕಾರ್ಮುಕವ ಓಡುತಿ ಹಬಲಕ ಭಯವೀಯಲು ಕೂಡಿದು ದುಶತ ಶಂಕ ಬಲವದು ಆಡಲೇನ ಸುರ ಅರಸುಗಳು ಛತ್ರವು ಸಾಲು ಸಾಲಿನಲ್ಲಿ ಜೋಡಿಸಿದ ವಾಕ್ಷಣಿರತಿ ಹಯ ರಥಹಯ ಕೂಡಿದವು ಗಜ ಬಲಪದಾತಿಯು ಕಾಡ ಕಾಡಿಯ ಹೊಣೆಗೆದಾರರು ಮುಂಚಿದರು ಎಂದ ಸುರಿದ ನವ ಕಾರ್ಮುಗಿಲ ವರುಷವ ಬಿರಿಸರಳು ದಶ ದಿಶವು ತುಂಬಿಯೇ ಕರದವು ದೇವಿಯ ಕಿರೀಟದ ಮೇಲೆ ಶರಸಾರ ಉರಿ ಹೊಗೆಯನು ಗುಳಿದವು ಕಣಜಗತರ ಹರಿಸಿತಾಗನ ಶರಂಗಳಲು ರೊಳಿದವು ಗಿರಿಗಳು ಶರದಿಗೊಳಿಕ್ಕಿದವು ಎಂದ ಎತ್ತ ನೋಡಿ ದಡತ್ತ ಶರಮಯ ಎತ್ತಿಸಿಯೇ ಇರುತ್ತಿರಬು ದೇವಿಯ ಎತ್ತಿ ಶಾರ್ಗ ಪಿನಾಕ ದಿನ್ನಾರಾಚವೆರಡವನು ಬತ್ತಳಿಕೆ ಎಂದು ಗೆದು ಹೂಡಿಯೇ ಕುತ್ತಿಗಳು ಮಹದೈತ್ಯ ಕಣೆಗಳ ಮತ್ತೆ ಸುರಿದನು ಚಿಕ್ಷುರನು ಕಣೆ ದೇವಿ ಎದುರಿನಲ್ಲಿ ಬುಗಿ ಬುಗಿಸಿದವು ಚಿಕ್ಷುರನ ಶರ ಬಗೆ ಬಗೆಯ ಗಿಡಿ ಹೊಗೆ ಅರಳಿ ಹೊಗೆಸಿದವು ದೇವಜರನರಣ್ಯವನಾಗ ಭುವನಗಳ ಧಗಧಗಿಸಿದವು ದೇವಿ ಎದುರಲ್ಲಿ ನಿಗಿ ನಿಗಿಸುತ್ತಡರಲ್ಲಿ ಕೆಶಾಂಬವಿನ ಗುತ ಕಡಿದಳು ದೈತ್ಯನನ್ನು ನೋಯಿಸಿದಳೆ ಎಂದ ಒಕ್ಕಿದುದು ಕಡುಗೋಪ ಶಿಖಿ ಖಳ ಮುಕ್ಕುಳಿಸಿದನು ಉರೆಯ ಹೆಂಗಸ ನಿಕ್ಕುವೆ ನದಿಗುಬಲೆಯ ನೆನುತ ಉಡುಗಿದನು ಕಾರ್ಮುಕಕ್ಕೆ ಸಿಕ್ಕಿಸಿದ ಕಣೆಗಳನ್ನು ದೇವಿಯ ನಿಕ್ಕಿದನು ಕರ್ಣ ಅಂತ ಮುಷ್ಟಿಯ ಲಕ್ಕಟಾಪರ ದೇವತೆಂಬ ನರಿಯ ದಲೆ ಎಂದ ನಗುತ ನುಡಿದಳು ಶರವ ದೇಹದೊಳಗಿಸಿದಳು ರಕ್ತವನ್ನು ಸಿಂಧವ ತೆಗೆಸಿದಳು ಅಯ ಸಾರಥಿಯನೆತ್ತಿದಳು ಯಮಪುರಕ್ಕೆ ತೆಗೆ ಬಗೆಯ ಮಾಡಿದಳು ಚಿಕ್ಷುರನ ಗುಮಿಗೆಯ ಪ್ರಾಣಕ್ಕೆ ದಿವಿಜರ ನಗಿಸಿದಳು ಮಹದೈತ್ಯ ದಳಗಳ ನಳಿಸಿದಳು ಎಂದ ಎದ್ದ ನವ ಮಹಾಮೂರ್ಛ ತಿಳಿಯುತ್ತಲೆತ್ತ ವಡಬಾನಳನವೋ ಲಿಳಿದೆದ್ದ ಪ್ರಳಯಾಂತ ಕನತರದಲ್ಲಿ ಅಡರಿ ಹೊಸರಥವ ಯುದ್ಧದೋಳು ಹರಿಹರರ ಗೆಲುವೆನು ಗೆದ್ದಳೆನ್ನನು ಹೆಂಗ ಸೀಕೆಯ ಗೆದ್ದನಾದಳೆ ಚಿಕ್ಷುರನ ನಾಮೆನಗೆ ಸಹಜೆಂದ ಎನ್ನುತ್ತ ಶನಗ ಶರವನು ಕವಿಸಿದ ಚಿನುಮಯಾತ್ಮಕಳಾದ ದೇವಿಯ ತನುವಿನ ಮೇಲುರುಳಿದು ಮಹಾಪರ್ವತಗಳಂತೋ ದಿನಕರನ ಪ್ರಭೆ ಮುಚ್ಚಿ ದಿಕ್ಕುಗಳ ನೀತು ಪರ್ವತವಾಗೆ ಭೂತಳವನಿತು ಹುಡಿಯಾಯಿತು ತಗ್ಗಿದುದವನಿ ಕೇಳೆಂದ ಕಡಿದಳ್ ವಜ್ರಾಸ್ತ್ರದಲ್ಲಿ ಗಿರಿಗಳು ಕೆಡೆದವವು ಧರಣಿಯಲ ಸಂಖ್ಯೆವು ಒಡನೆ ಕವಿಸಿದ ಸಾಗರದ ಶರವ ಪರಾಂಬನಿಗೆ ಕುಡಿಸಿದಳು ಒಡವಾಗಿ ಶರಕೆಯು ಕಿಡಿಯಿಡುತ್ತಲಾ ದೈತ್ಯವರು ಶವ ಬಿಡದೆ ಸುರಿಸಲು ತೋಡಿದಳು ಮರತಾಸ್ತ್ರದಲ್ಲಿ ಎಂದ ಕೋಪ ಬಹಳ ದಲಸರ ಕವಿದ ಬಾಪು ಶ್ರೀಯಂದೆನು ತನಿಷಬಾಣ ಪರ್ಯನೇನೆಂಬ ಕುಪ್ಪಳಿಸುದು ಕಾಲಿಕೆಯು ಕೋಪಿ ತೆಗೆದಳು ದಿನಕರಾಸ್ತ್ರವ ದೀಪಿಸಿತು ದೆಸೆ ದೆಸೆಗೆ ಕತ್ತಲೆ ರೂಪಡಗಿದು ಸಕಲ ಜಗ ಬೆಳಗಿದುದು ಕೇಳೆಂದ ಇಂದಿನ ಇಂದಿರಂ ಕೌ ಬೇರೆ ನಿರುತಗಳಿಂದ ಯಮಶಿಖಿ ಶೂಲ್ಸು ದರ್ಶನವೊಂದು ಆದಿತ್ಯಾಸ್ತ್ರ ನಾನಾ ಶಾಸ್ತ್ರಗಳು ಮೊದಲಾಗಿ ಅಂದು ದೇವಿಯ ಮೇಲೆ ಓಡಲಿ ಕಂದು ಸರ್ವಶಾಸ್ತ್ರಗಳ ಬಾಯಳಗಂದು ಇಡುತ್ತಲೆ ನುಂಗಿದಳು ಬೆರಗಾಗಲ ಸುರಗಣ ಉಗುಳು ತಲಿ ಕೆಂಗಿಡಿಯ ಕಣ್ಣಿಲೆ ತೆಗೆದ ನಾರಾಯಣ ಮಹಾಸ್ತ್ರವ ಬಗೆಯ ಕಾಂಬುವೆನಿವಳ ಮರುಕವ ತಗ್ಗಿಸುವೆನೆನುತ ತೆಗೆದು ಓಡಲಿಗಾಗ ಮಹಾಶರ ಧಗಧಗಿಸುತ್ತಿರು ಎತ್ತು ದಿವಿಜರ್ದು ಮುಗಿದ ಕೈಗಳರೆದ್ದರೆ ಜಯ ಜಯ ತುಜಯವೆನ್ನುತ್ತ ಆಯಿತೆಮ್ಮಯ ಕೆಲಸ ಶೇಷ ಶಾಯಿಶರ ಕಾಹುತಿ ಇದೆಲ್ಲವೂ ಕಾಯುವಳು ಕೊಲ್ಲುವಳು ದೇವಿಯು ಈಶರದಲ್ಲೆನ್ನುತ್ತ ಬಾಯಿ ತೆರವು ತಲೆದ್ದು ದಿವಿಜರು ಹಾಯಲಿಕೆ ಜಾಗಿಲ್ಲದಿರು ಬಿದಿರಲು ಸಾಯದುಳಿಯಲಿಕ್ಕಿಲ್ಲ ಸತ್ಯವಿದೆಂದು ದಮಗಣ ಸಿರಿದುದವನಿಯೋ ಶೇಷ ಬಹುಶಿರ ಹೆಡೆಯ ಹೆಡೆಯ ರತ್ತುನಗಳು ದೊರೆದವು ಹಿರಿಯೊಡೆದು ಚೂರು
ಚೂರಾಗುರುಳಿದವು ಕಡಲೇಳು ತುದಿ ಕುದಿದು ಒಡನೆ ಉರಿ ಉಗುಳಿದವು ಮೂ ಜಗದೊಡನೆಯ ವೈಷ್ಣವ ಶರಕ್ಕೆ ಬ್ರಹ್ಮಾಂಡೊಡವುದಲ್ಲದೆ ಉಳಿಯದನೆ ದಗಿ ದಗಿ ಸುತಮಿಳಸ್ತ್ರ ಉಕ್ಕಿದುದು ಸರ ನದಿಯು ಮುಗಿಲಿನ್ ಚುಕ್ಕಿಗಳು ಉದುರಿದವು ಕಡುಗೊಪ್ಪಿಕ್ಕಿದುದು ಮಹಗಗನ ಹೇಳಲು ನೋಡಲಿಕ್ಕೆ ಸಾಧ್ಯ ಕಕ್ಕಸದ ಶರದನು ವಿನಿಂ ಕುಗು ಬಿಕ್ಕಿ ಕರ್ಣಂತರದ ಮುಷ್ಟಿಯಲಿಕ್ಕಿದನು ಪರದೇವತೆಗೆ ಕೊಳ್ಳೆನು ತಬಲನಾಥ ನಡೆದು ವೈಷ್ಣವ ಶರವು ಜಗವಲ್ಗಡಿಸೆ ಮಹಾಪ್ರಳಯಾಗಿ ಕೇವಲ ಕಿಡಿಗೆ ದೊರೆತಲೆ ಶಾಂಭವಿಯನ ಸುನಗೆಯ ವದನದಲ್ಲಿ ಮಡುಗಿದುದು ಭಯ ತಗ್ಗಿದುದು ಬೆದರಡಗಿದುದು ನಿರ್ಜರರಿಗಾಕ್ಷಣ ಕಡು ಭಯವು ತೋರಿತ್ತು ದಾನವನಿ ಕರಿಕೆಯು ಕೇಂದ ಏನಿದಚ್ಚರಿ ಮಹಾಶರವನು ತಾನು ನೋಡಲು ನುಂಗಿದಳು ತಾನೇನ ಈಕೆಯ ಬಾಯಿಗೆ ಸಾಮರ್ಥ್ಯ ಭುವನದಲ್ಲಿ ನಾನು ಕಂಡರಿಯನು ಹರಾಶಿವ ನಿಖಿತ ಪಡೆ ಕೊಂದಳೆಮ್ಮನು ತಾನು ಜಯಿಸಿದಳೆನತು ಚಿಕ್ಷುರ ಕೂಗಿದನು ಶರವ ನೋಡುವೆನು ಮಾತಾಡಿ ಸೀಕೆಯು ಆಡುವಳು ಏನು ತರವ ಮಾತಾಡಿ ಕೊಡದಿರಿ ಕೊಲ್ಲುವೆನು ಬಿಡನೆನುತ ಬಲನಾಥ ಗಾಡದನು ಒದರಿಸುತ ಹೆಜ್ಜೆಯ ನೀಡಿ ಮಾತಾಡಿಸಿದೇ ದೇವಿ ನೀರೂರಿಯಳು ಬಲಶಾಲಿ ಎನ್ನುತ್ತ ಕಣನು ನುಡಿದನು ಆರು ಎಮ್ಮಯ ಬಲವ ಕೊಲ್ಲಲಿ ಕಾರು ನಿನಗೇನು ಕಾರಣವು ಸುರರಾರು ಹರಿಹರರುಗಳು ನಿನಗೇನ ಹರತಾವಿಯಲಿ ವೀರನಿಹೆ ಉಸಿಯಲ್ಲ ಶೌರ್ಯ ದಿನಾರಿ ಮಣಿ ಮೆಚ್ಚಿದನು ಕೊಲ್ಲೆನು ಸಾರು ಪ್ರಾಣವ ದಾನ ಕೊಟ್ಟನು ಎಂದ ಬಲನಾಥ ನುಡಿಯ ಕೇಳಲು ಮೂಢ ಚಿಕ್ಷುರ ಒಡೆಯಳಾನು ಸರ್ಪ ಜಗಕ್ಕೆ ಎನ್ನೊಡೆಯಳೆಂದೇ ಬಚಿಸೂರು ಹರಿಹರರು ಮೊದಲಾಗಿ ಕೊಡುವೆ ಬೇಡಿದರಿಂಗೆ ಬಯಕೆಯ ಹೂಡಿ ಹುಡಿಯ ಮಾಡುವೆ ದುಷ್ಟರನು ಮೇಲ್ನುಡಿಯಲೇನದು ಕೂಡ ಹೇಳುವೆನೆಂದಳ ದೇವಿ ಎನ್ನ ನಾಮವು ಶಾಂಭವೆನಿಪುದು ಎನ್ನ ಕಾಣುವನಂತ ವೇದವು ಎನ್ನ ದೃಷ್ಟಿಯಲಿಂದ ಸೃಷ್ಟಿ ಸ್ಥಿತಿ ಲಯಗಳ ಹವು ಎನ್ನ ತಂದರು ದೇವತೆಗಳು ಕೇಳಿನ್ನು ಕೊಲ್ಲುವೆ ನಿಮ್ಮ ಬಡ ಮಾತಿನ್ನು ಮುಗಿಯಿತೆನು ತಲಸುರನೆ ಮೆಚ್ಚಳ ದೇವಿ ನುಡಿದನ ವಜ್ರದೊಡತಿಯ ಸುರು ನುಡಿಯ ನಾಡಿದೆ ಮಹಿಷನಲ್ಲದೆ ಒಡೆಯರುಂಟೆ ಜಗಕ್ಕೆ ನೋಡಲು ಶಿಕ್ಷೆ ರಕ್ಷಣೆಗೆ ಒಡೆಯರಾಗ ಸಿಲೋಮ ಮೊದಲು ಖಡದ ವೀರರು ಜೀವ ಮೊಗಳೇನು ತೊಡನೆ ವಶರ ವರ್ಷವನ್ನು ಕವಿಸಿದ ಶಾಂಭವಿಯ ಮುಖಕ್ಕೆ ಹರಿಗಡೆದವಳನ ಸತ್ರ ಹರಿಗಡಿದಳವನಾಸ್ತ್ರಗಳ ಹಯ ಉರುಳೆಚ್ಚಳು ಸಾರಥಿಯ ತನೋರಳಿದು ದುರತಿಕನ ಕಿರೀಟವು ನೂರು ಕಡೆಯಾಗಿ ಬಿರಿಯ ಸೀಸಕದ ನೋಡಿದ ಧ್ವಜ ಹರಿದುದನು ಜನ ದೇಹದಲ್ಲಿ ರಕ್ತ ಹರಿ ಕುತಿರ್ದುದು ಭೂದರದ ಶೆಲೆಯೊಡೆದ ತೆರನಂತೆ ನೊಂದನ ಸುರನು ದೇವಿ ಶರಬಡದಂದು ಕೋಪದ ಲವಡುಗಚ್ಚುತ್ತ ಅಂದು ಸೆಳೆದನು ಸರ್ಮ ಖಡ್ಗವನೇರಿಸಿಯೇ ಕರದೆ ಹಿಂದು ಮುಂದನು ನೋಡದಲೆ ಶರವಂದು ಸೈರಿಸುತ್ತಾಗ ಸಿಂಹನಂದು ಮೆಟ್ಟಿಯೇ ಹೊಯ್ದ ದೇವಿಯ ದಿವ್ಯ ಮುಕುಟದಲ್ಲಿ ಕಡಿದಳ ಖಡ್ಗವನು ಧನುಜನ ಬಿಡದಲೆಚ್ಚಳು ನೂರು ಬಾಣದಿ ಸಿಡಿದುಕೊಂಡನು ಶೂಲವನು ಕಬು ಬುಕ್ಕಿ ದೇವಿಯನ್ನು ಬಿಡದೆ ಮಂಡೆಯಳು ಎಳಿರಿದನವನನ್ನು ತಡೆದಳ ಪರದೇವಿ ಶೂಲದಿ ಒಡನೆ ತುಡುಕಿದ ತನು ವನ ಸುರನು ಸರಳ ಸರಿವಳೆಯ ಮುಚ್ಚಿದವು ಶರವಾಪರಾಂಬೆಗೆ ಅಚ್ಚರಿಯ ನೀನೆಂಬ ದೇವಿಯು ಕೊಚ್ಚಿದಳು ಕಣೆಯಿಂದ ಕೂರ್ಗಣೆಗಳಲ್ಲಿ ಕರ್ಬುರನ ಚುಚ್ಚಿದಳು ಎಡಬಲದ ರಾಜರ ಬಚ್ಚಿ ಇಟ್ಟಳು ತಿರುಗದಂದದಿ ಹೆಚ್ಚಿದುದು ಕೋಪವದು ಚಿಕ್ಷುರಗಾಗ ಕೇಳೆಂದ ಮಾನಕೊಂಡಳು ಹೆಂಗಸೀಕೆಯು ಮಾನಕೊಂಬೆನು ಎನ್ನುತ್ತ ಮಾಯವ ತಾನು ಕವಿಸಿದ ಸುರಿದವ ಬರಸಿಡಿನ ಸಂಖ್ಯಾತ ದಾನವರು ಚೆಟ್ಟಿದರು ಮೃಗಸಿಂಹೇನು ಹೇಳಲಿ ಶರವ ಸರ್ಪವು ತಾನು ಮುಚ್ಚಿದವಾಗ ಪರದೇವಿತೆಗೆ ನಿಮಿಷದಲ್ಲಿ ಬಾಳ ಕತ್ತಲೆ ಮುಚ್ಚುತ್ತಿತ್ತ ಬಾಳ ಮಳೆ ಸುರಿಯಲಿಕ್ಕೆ ಬಲು ಬೀರು ಗಾಳಿ ಬೀಸುತ್ತಲಿತ್ತು ತಳತಳ ಮಿಂಚುತ್ತಿರುತ್ತಿತ್ತು ಮೇಲೆ ಮೇಲೆ ಹೊಡೆವ ಸಿಡಿಲಿನ ದಾಳಿ ಎದು ಬಹಳಿತ್ತು ಅಸುರರ ಮೇಳ ಕವಿಯುತ್ತಲಿತ್ತು ಈ ಪರಿಯಲಿ ಪರಾಂಬನಿಗೆ ಏರಿದನು ಮಹರಥವ ಚಿಕ್ಷುರ ತೋರಿ ಹಿಂಭಾಗದಲ್ಲಿ ಎಸೆವನು ಹಾರುವನು ಬಲದಲ್ಲಿ ಎಡದಲ್ಲಿ ಸುರಿವ ಕೂರ್ಗಣೆಯ ತೋರುವನು ನೆಲದಲ್ಲಿ ನಭದಲ್ಲಿ ಚೀರುವನು ಬಹು ಸರಳ ಸರಿ ಮಳೆ ತಾರೆ ಇಳಿದವು ಆ ಪರಾಂಬೆಯ ಮೇಲೆ ಕೇಳೆಂದ ವೃಷಭ ಕೇಳು ಪರಾಂಬೆ ತಾನೇ ಅಸಮ ಮಾಯೆಯು ಆಕೆ ಗುಂಟೆ ಹುಸಿಯ ತೋರಿಕೆ ಸಕಲ ಜಗ ಪರದೇವಿ ಮಾಯ ವಧು ನೆಸಿದುದು ಆ ಮಾಯ ನಿಮಿಷಕ್ಕೆ ಅಸುರ ಬಯಲಿಗೆ ಬಿದ್ದ ದೇವಿಯ ವಿಷಿಕದಲ್ಲಿ ದನಹಯವು ಧ್ವಜ ತಾನು ದುರಿದವು ಎಂದ ಕಿಡಿಯಿಡುತ್ತಲ ಸಚಿವ ಮಹವು ಘಡದು ತುಡುಕಿದ ಶೂಲರಥದಿಂದೊಡನೆ ದುಮ್ಮುಕ್ಕಿದನು ತಾಗಿದ ಸಿಂಹ ಕಡಿಬಣವ ಹಿಡಿದು ತ್ರಿವಿಧನು ದೇವಿಯು ರಕೆಯು ತಡೆಗಡೆ
ಅಂದಳಾಕ್ಷಣದಿ ಶೂಲವನೊಡನೆ ದಿವಿದಳು ದೇವಿ ಶಿವನ ತ್ರಿಶೂಲದಿಂ ಕೇಳೋ ಶೂಲವೆದೆಯಲ್ಲಿ ನಾಟಲಸುರನ ಓಲುಗಡಿಸಿದ ಧರಣಿ ಮೇಲೆಯು ಕಾಲವಾದುದ ಕಂಡರವನ ಬಲದ ಸೈನಿಕರು ಆಲುಗಳ ನೀರಿಳುವು ತಲೆ ಬಲ ಜಾಲ ಮರುಗಿತು ಕೋಪದಲ್ಲಿ ಹಿಡಿಬಾಲಯನು ಎಂದೆನು ತಮ್ಮುತ್ತಿದುದಾಗ ಸಚಿವಬಲ ಕಡುಗದಲ್ಲಿ ಕೆಲ ಕಡಿದಳ ಒಗ್ಗಡದ ಗದೆಯಲ್ಲಿ ಕೆಲವ ಹೊಯ್ದಳು ಹಿಡಿದ ಮುಸುಲದಿ ಪಡಿದಳ ಕೆಲವರನು ವಜ್ರದಲ್ಲಿ ಹೊಡೆದಳೈ ಕೆಲ ಚಂದ್ರದಿಂದಲೇ ಮಡಗಿದಳು ಕೆಲವಿಂತು ದೈತ್ಯರ ಕಡಿದು ತುಕಡಿಯ ಮಾಡಿದಳು ರಣದಗಲ ಮಹಾಲಕ್ಷ್ಮಿ ಹೊರಗಿದನು ರಣದೊಳಗೆ ಚಿಕ್ಷುರ ಮರಣವಾದ ಸ್ಥಳದೆಲ್ಲಡಬಲ ಹೊರಗಿದರು ಸಾಹಸ್ರ ಕ್ಷೋಣಿಯ ದೊರೆಗಳಿಂಬಿಟ್ಟು ಹೊರಗಿದುದು ಬಲವಾರು ಬಲ್ಲರು ಹರಿದ ವೈ ಮಹರಕ್ತ ನದಿಗಳು ಮರಳುಗಳು ಕುಣಿದಾಡುತ್ತಿದ್ದವು ದೇವಿ ಹರಸುತ್ತಲೇ ಚಿಕ್ಷುರನು ತಾನಿಂತು ಸಾಯಲಿ ಕಾಕ್ಷಣದಲ ನಿರ್ಜರರು ತಮ್ಮ ಕ್ಷಿಯಿಂದಲೇ ಕಂಡು ಚಿಕ್ಷುರ ನಳಿದನೆ ಎಂದು ರಕ್ಷಕಳೆ ಸಜನೈಕ ಬಂಧುವೇ ಶಿಕ್ಷಳಲೆ ಶಿಕ್ಷಕಳೆ ದುರ್ಜನರನೆಂದ ಅಪೇಕ್ಷೆಯಲ್ಲಿ ನೆನೆದ ರುಚಿದಾನಂದಾತ್ಮ ಗುರುವರನ ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರು ವರ್ಯ ಚಂದ್ರನ ಪದ್ಮದ್ವಿರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮ ಷಷ್ಠೋ ಅಧ್ಯಾಯ ಸಂಪೂರ್ಣ ಮಂತ್ರ ಅಧ್ಯಾಯ ಮಾರಕಂ ಪದ 320 ಮಂಗಳಂ ಅಸ್ತು.